ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ, ಸಹ ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂಬೇಡ್ಕರ್ ನಗರ ಮಾನ್ವಿ. ಈ ಒಂದು ವಿಡಿಯೋದಲ್ಲಿ ನಾವು ವಿದ್ಯಾಗಮ ಯೋಜನೆಯ ಮುಖ್ಯ ಉದ್ದೇಶವಾದ ಕಲಿಯುವುದನ್ನು ಕಲಿಸುವುದು, ಅದರ ಅನ್ವಯ ಪಾರಿವಾಳ ಸಾಕಾಣಿಕೆಯ ಕುರಿತು ಒಂದು ಚಿಕ್ಕ ಸಾಕ್ಷ್ಯಚಿತ್ರವನ್ನು ನಮ್ಮ ವಿದ್ಯಾಗಮ ಗುಂಪಿನ ಮಕ್ಕಳಿಂದ ತಯಾರಿಸಿದ್ದೇವೆ. ಕಲಿಯುವುದನ್ನು ಕಲಿಸುವುದು ಅಂದರೆ ಯಾವುದೇ ಒಂದು ವಿಷಯವನ್ನು ಹೇಗೆ ಪ್ರಶ್ನೆಗಳ ಮೂಲಕ ಚರ್ಚಿಸುವುದರ ಮೂಲಕ ತಿಳಿದುಕೊಳ್ಳುವುದು ಎಂಬುದನ್ನು ಮಕ್ಕಳಿಗೆ ಮನವರಿಕೆ ಮಾಡುವ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡಿದ್ದೇವೆ. ಬನ್ನಿ ಹಾಗಾದರೆ ಈ ವಿಡಿಯೋವನ್ನು ನೋಡೋಣ. ಪ್ರದೇಶದಲ್ಲಿ ಪಾರಿವಾಳ ಸಾಕಾಣಿಕೆ ಪಡೆದಿದೆ, ತುಂಬಾ ಪ್ರಸಿದ್ಧಿ ಪಡೆದಿದೆ. ಇದರ ಬಗ್ಗೆ ನಾವು ಹೇಳ್ತೀವಿ, ತಿಳಿದುಕೊಳ್ಳೋಣ. ಪಾರಿವಾಳಗಳು ಎಷ್ಟು ಸಾಕಿದ್ದೀರಾ ಈಗಾಗಲೇ? ಈಗಾಗಲೇ ನಾವು 35 ಪಾರಿವಾಳಗಳನ್ನು ಸಾಕಿದ್ದೀವಿ. ಒಂದು ಪಾರಿವಾಳಕ್ಕೆ ಎಷ್ಟು ಬೆಲೆ? ಒಂದು ಪಾರಿವಾಳಕ್ಕೆ 500 ರೂಪಾಯಿ ಬೆಲೆ. ಪಾರಿವಾಳಗಳು ಎಷ್ಟು ದಿನಕ್ಕೊಮ್ಮೆ ಮೊಟ್ಟೆ ಇಡುತ್ತಾರೆ? ಪಾರಿವಾಳಗಳು 21 ದಿನಕ್ಕೆ ಮೊಟ್ಟೆ ಇಡುತ್ತವೆ. ಒಂದು ದಿನಕ್ಕೆ ಎಷ್ಟು ಸರಿ ಆಹಾರ ಕೊಡ್ತೀವಿ? ಯಾವ್ಯಾವ ಕೊಡ್ತೀವಿ? ಒಂದು ದಿನಕ್ಕೆ ನಾವು 4 ತರಹದ ಆಹಾರಗಳನ್ನು ಹಾಕ್ತೀವಿ. ಅವು ಶೇಂಗಾ, ಗೋಧಿ, ಜೋಳ ಇವೆಲ್ಲ ಹಾಕ್ತೀವಿ. ಎಷ್ಟು ಸರ್ತಿ? 3 ಸರ್ತಿ ಹಾಕಿ. ಯಾವಾಗ? ಸಾಯಂಕಾಲ ಟೈಮ್, ಮಧ್ಯಾಹ್ನ ಟೈಮ್. ಮತ್ತೊಂದು ಸರ್ ಕೇಳಪ್ಪ, ಪಾರಿವಾಳಿಗೆ ಹೆಸರು? ಪಾರಿವಾಳಗಳಿಗೆ ಹೆಸರಂತೂ ಏನಿಲ್ಲ. ಅದಕ್ಕೆ ನಾವಾಗಿ ನಮ್ಮ ಕಡೆಯಿಂದ ಒಂದು ಹೆಸರು ಕಟ್ಟಿಸ್ ಅಷ್ಟೆ. ಅದು ಬೂದ ಅಂತ ಪಾರಿವಾಳ ಹಿಡ್ಕೊಂಡೆ. ಇದು ರಬ್ಬಟ್ ಅಂತ ಕರ್ತೀವಿ. ಮತ್ತೊಂದು ಸರ್, ಇದು ಬೂದ. ಒಂದು ತಿಂಗಳಿಗೆ ಇವು ಒಂದು ತಿಂಗಳಲ್ಲಿ ಮೇಯಿಸಿದ್ರೆ ಅದು ನಮಗೆ 2000 ತನ ಲಾಭ ಮಾಡ್ತೀವಿ. 2000 ರೂಪಾಯಿಗಳು ಲಾಭ ಮಾಡ್ತೀವಿ. ಯಾವ ಸಮಯಕ್ಕೆ ಹೊರಗಡೆ ಬಿಡುತ್ತೀರಾ? ಅವ ಯಾವಾಗ ಕರೀತೀರಾ? ಬೆಳಗ್ಗೆ 6:30 7 ಗಂಟೆವರೆಗೆ ಹೊರಗಡೆ ಬಿಡ್ತೀವಿ ಸರ್. ಅವು ಹೊರಗಡೆ ಹೋಗುತ್ತವೆ, ಇಲ್ಲೇ ಕುಂದಿರ್ತಾವೆ ಹೋಗ್ತೀವಿ. ಮತ್ತೆ ಸಾಯಂಕಾಲ ಕಟ್ಟಿ ಚಾರ್ಜನ್ನು ಹೊರಗೆ ಬರ್ತೀವಿ. ಉಳಿದ ಸಮಯದಲ್ಲಿ ಹೊರಗಡೆ ನಿಮ್ಮ ಪಾರಿವಾಳಗಳನ್ನು ಅವು ಎಲ್ಲಾದರೂ ಬಿಟ್ಟು ಸೀದಾ ಬಂದಕ್ಕೆ ತಮ್ಮ ತಮ್ಮ ಗೂಡಿಗೆ ಸೇರ್ಕೊಂತಾವೆ. ಹಾಗೆ ಗುರುತಿಸಿ ಹೇಗೆ ಕರೀತೀರ? ಭಾಳ ಕರೆದ್ರೆ ಎಲ್ಲ ಒಂದ್ಸರಿ ಕರೆದು ತೋರಿಸಿ.